ಹೆಲೋ ಗುಡ್ ಆಫ್ಟರ್ನೂನ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಹೇಗಿದ್ದೀರಾ ಎಲ್ಲರೂ? ನಾವೀಗ ಪಾರ್ಕಿಗೆ ರೀಚ್ ಆಗಿದ್ದೇವೆ. ನೋಡೋಣ ಅಲ್ಲಿ ಏನೆಲ್ಲ ಇದೆ ಅಂತ. ಹೋಗ್ತಾ ಇದ್ದೀವಿ ನಾವು ಇವಾಗ. ತುಂಬಾ ಖುಷಿ ಆಗ್ತಾ ಇದೆ. ಎಕ್ಸಾಕ್ಟ್ಲಿ ಈವ್ನಿಂಗ್ ಟೈಮ್ ಬೇರೆ ಆ್ಯಂಡ್ ನನ್ನ ನೀಸು ಬಂದಿದ್ದಾಳೆ. ಸೊ ಖುಷಿಯಾಗಿ ಹೋಗ್ತಾ ಇದ್ದೀವಿ ನಾವು. ಸಿಗೋಣ ಹಾಗಾದರೆ, ಏನೆಲ್ಲ ಇದೆ ಅಂತ ನೋಡೋಣ ಅಲ್ಲಿ. ಬರ್ತಾ ಇದ್ದೇವೆ. ಇಲ್ಲಿ ನನ್ನ ಹಸ್ಬೆಂಡ್ ಇದ್ದಾರೆ ನೋಡಿ. ಮತ್ತೆ ಈ ಕಡೆ ಮಗ ನನ್ನ ಇಲ್ಲಿದ್ದಾನೆ ನೋಡಿ. ಹಾಗೆ ನಾನು ನೋಡೋಣ ಬನ್ನಿ ಏನೆಲ್ಲ ಇದೆ.
ನೋಡಿದ್ರಲ್ವ ನೀವು, ಎಂತ ಗೊತ್ತುಂಟು, ಈ ಮಂಕಿಗಳೆಲ್ಲ ಇಲ್ಲಿ ಮರದ ಮೇಲಿಂದ ಜಂಪ್ ಮಾಡೋದು ನೀರಿಗೆ, ಆಮೇಲೆ ಅಲ್ಲಿ ನೋಡಿ ಚೆಂದ ಸ್ನಾನ ಮಾಡೋದು. ನಮಗೆ ನೋಡಿದರೆ ಅದು ಒಂಥರ ತೆಂಗಿನಕಾಯಿ ತೇಲ್ತಾ ಇದೆ ನೀರಲ್ಲಿ ಅಂತ ಅನ್ನಿಸ್ತಾ ಇದೆ. ನಾನಂತೂ ಫಸ್ಟ್ ಟೈಮ್ ನೋಡ್ತಾ ಇರೋದು ಇವುಗಳು ಸ್ನಾನ ಮಾಡೋದು. ಆದರೆ ತುಂಬ ಚೆನ್ನಾಗಿತ್ತು ಆಯಿತಾ. ಅಂದರೆ ಫೈಟಿಂಗು ಇರ್ತದೆ ಅದರ ಮಿಡಲಲ್ಲಿ, ಆಮೇಲೆ ಇದು ಸ್ನಾನ ಸಹ ಮಾಡ್ತಾರೆ ಅವರು. ಬಂದೆವು, ಫೈನಲಿ ನಾವು ರೀಚ್ ಆದೆವು ಪ್ಲೇಸಿಗೆ. ಇವಾಗ ನೋಡಬೇಕಲ್ಲಿ ಟಿಕೆಟ್ ಮಾಡಿಕೊಂಡು ಆಮೇಲೆ ಸಫಾರಿಗೆ ಹೋಗ್ತೀವಿ ಫಸ್ಟ್. ಆಮೇಲೆ ನೋಡಬೇಕು, ಅಂದರೆ ಬೋಟಿಂಗೂ ಇದೆ ಇಲ್ಲಿ. ಮತ್ತು ಎಲ್ಲ ನೋಡಿದ್ರಲ್ಲ ಈಗ ಮಂಕಿ ಫೈಟಿಂಗ್ ಎಲ್ಲ. ನಾವೀಗ ಟಿಕೆಟ್ ತಗೊತಾ ಇದ್ದಾರೆ, ವೇಟ್ ಮಾಡ್ತಾ ಇದ್ದೇವೆ. ನಾವು ಸಫಾರಿಗೆ ಹೌದು. ಈಗ ಇಲ್ಲಿ ನೋಡ್ತಾ ಇರ್ಬೋದು ನೀವು ಟಿಕೆಟ್, ಯಾಕಂತಂದರೆ ನಿಮಗೂ ಸ್ವಲ್ಪ ಗೊತ್ತಿರಲಿ ಅಂತ ಹೇಳ್ತಾ ಇರೋದು. ಯಾವಾಗಾದರೂ ಬಂದರೆ ಯೂಸ್ ಆಗ್ತದಲ್ವಾ. ಮಸ್ತ್ ದೊಡ್ಡ ಲೈನ್ ಇದೆ ಇಲ್ಲಿ ನೋಡಿ ಎಷ್ಟು. ನಾನಲ್ಲಿ ಲೈನ್ ನಿಂತಿರಬೇಕಾದ್ರೆ ನಾನೀಗ ನೋಡ್ತೇನೆ ಒಂದು ಜಿಂಕೆಯಲ್ಲಿ. ವಾವ್, ಯಾರು ನೋಡಿರಲಿಲ್ಲ ಆಯಿತಾ. ಬೇಗ ನಾನು ಓಡಿ ಬಂದು ಕ್ಯಾಪ್ಚರ್ ಮಾಡಿದೆ, ಯಾಕಂತಂದರೆ ಎಲ್ಲಿಯಾದರೂ ಓಡಿ ಹೋದರೆ ಅಂತ ಆಯಿತು ನನಗೆ. ಯೂಶ್ವಲಿ ಏನು ಗೊತ್ತುಂಟ, ಮನುಷ್ಯರನ್ನು ನೋಡಿದರೆ ಓಡಿ ಹೋಗ್ತದೆ. ಫಸ್ಟ್ ಆಫ್ ಆಲ್ ಸಿಗೋದೇ ಕಷ್ಟ ಇದು, ಅಂದರೆ ಅಷ್ಟು ಹತ್ರದಿಂದ ಸಿಗೋದೇ ಕಷ್ಟ. ಯಾಕೆ ಅಂತ ನಾನು ನೋಡಬೇಕಾದ್ರೆ ಅದು ಅಲ್ಲಿ ಫುಡ್ ಏನಾಯಿತು, ಸೊ ಆ ಫುಡ್ ತಿನ್ನಲಿಕ್ಕೆ ಅದಕ್ಕೆ ಹಸಿವಾಗಿದೆ ಅಂತ ತೋರ್ತದೆ. ಸೊ ಅದಕ್ಕೆ ಫುಡ್ ತಿನ್ನಲಿಕ್ಕೆ ಅಂತ ಅಲ್ಲಿಗೆ ಬಂತು. ಈ ಜಿಂಕೆಯನ್ನು ನೋಡಿದಾಗ ನನಗೊಂದು ಸಾಂಗ್ ನೆನಪಾಗ್ತಾ ಇದೆ ಈಗ. ಓಕೆ, ಹಾಗಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ತಿಳ್ಕೊಳ್ತೇನೆ. ನೆಕ್ಸ್ಟ್ ಸಫಾರಿ ಹೇಗೆ ಮಾಡಿದ್ವಿ, ಏನೆಲ್ಲ ಪ್ರಾಣಿಗಳನ್ನು ನೋಡಿದ್ವಿ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೇನೆ. ಎಲ್ಲರಿಗೂ ಥ್ಯಾಂಕ್ ಯು.